ಕನ್ನಡ ಟೆಕ್ ಫಾರ್ ಯು ಇವರ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ 15,92,000 ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸದ್ಯದಲ್ಲಿ ಇನ್ನೊಂದು ನೆಕ್ಸ್ಟ್ ವೀಕಲ್ಲಿ 16,00,000 ಕೂಡ ಕಂಪ್ಲೀಟ್ ಆಗುತ್ತೆ, ಖಂಡಿತ ಹಾಗೆ ಆಗುತ್ತೆ. ನಾರ್ಮಲ್ ಆಗಿ ಈಗ ಬರ್ತಿರ್ತಕ್ಕಂಥ ವ್ಯೂಸ್ ಇವರು ವೀಡಿಯೋಸ್ನ ಅಪ್ಲೋಡ್ ಮಾಡ್ದಲೆ ಬಿಟ್ಟರೂ ಸಹ ಈಗ ಬರ್ತಿರ್ತಕ್ಕಂಥ ವ್ಯೂಸ್ ಅನ್ನೇ ಆರಾಮಾಗಿ 16,00,000 ಕೂಡ ಕಂಪ್ಲೀಟ್ ಆಗುತ್ತೆ. ಹಾಗೆಯೇ 1,000,000 ಕೂಡ ಕಂಪ್ಲೀಟ್ ಆದಾಗ ಅವರು ಬ್ಯಾನರ್ ಕೂಡ ಹಾಕಿದ್ದಾರೆ, 1,000,000 ಸಬ್ಸ್ಕ್ರೈಬರ್ಸ್ ಧನ್ಯವಾದಗಳು ಅಂತ. ಇವರ ಒಂದು ಯೂಟ್ಯೂಬ್ ಚಾನೆಲ್ನ ಮಂತ್ಲಿ ಇನ್ಕಮ್ ಎಷ್ಟು ಅಂತ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಇವರ ಒಂದು ಚಾನೆಲ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ತಿಳ್ಕೊಳ್ಳೋಣ. ಮೊದಲು ಇವರು ಚಾನೆಲ್ನ ಸ್ಟಾರ್ಟ್ ಮಾಡಿದಾಗ ಏನು ಮಾಡ್ತಿದ್ರು, ಟೆಕ್ ರಿಲೇಟೆಡ್ ಆಗಿರ್ತಕ್ಕಂಥ ವಿಡಿಯೋಸ್ನ ಮಾಡ್ತಿದ್ರು, ಲೈಕ್ ಜಿಯೋ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಎಮೋಜಿಸ್ ಆಗಿರ್ಬೋದು, ವಿಡಿಯೋ ಈ ರೀತಿಯಾಗಿ ಟೆಕ್ ಕಂಟೆಂಟ್ ಇರ್ತಕ್ಕಂಥ ವಿಡಿಯೋಸ್ನ ಮಾಡ್ತಿದ್ರು. ಸ್ಕ್ರೀನ್ ರೆಕಾರ್ಡ್ನ ಮಾಡಿಬಿಟ್ಟು ವಾಯ್ಸ್ ಓವರ್ನ ಕೊಡ್ತಾ ಇದ್ರು. ಬಟ್ ಇವಾಗಲೂ ಸಹ ಸೇಮ್ ಅದೇ ಥರ ಮಾಡ್ತಾರೆ, ವಾಯ್ಸ್ ಓವರ್ನ ಕೊಡ್ತಾರೆ, ಬಟ್ ಟೆಕ್ ವಿಡಿಯೋಸ್ನ ಮಾಡ್ತಿಲ್ಲ, ಇನ್ಫಾರ್ಮೇಟಿವ್ ವಿಡಿಯೋಸ್ನ ಮಾಡ್ತಿದ್ದಾರೆ. ಹಾಗಿದ್ರೆ ನಿಮ್ಗೆ ಎಲ್ರಿಗೂ ಸಹ ಒಂದು ಡೌಟ್ ಇರುತ್ತೆ, ಇವರ ಒಂದು ಚಾನೆಲ್ನ ನೋಡಿದಾಗ ಕನ್ನಡ ಟೆಕ್ ಫಾರ್ ಯು ಅಂತ ಚಾನೆಲ್ನ ಇಟ್ಟಿದ್ದಾರೆ, ಇವರು ಟೆಕ್ ವಿಡಿಯೋಸ್ನ ಮಾಡ್ತಾರೆ, ಟೆಕ್ ಕ್ಯಾಟಗರಿಲಿ ಇದೆಯಾ ಇವರ ಒಂದು ಚಾನಲ್ ಅಂತ? ಖಂಡಿತ ಇವರ ಒಂದು ಚಾನಲ್ ಟೆಕ್ ಕ್ಯಾಟಗರಿಲಿ ಇಲ್ಲ, ಇವರ ಒಂದು ಚಾನಲ್ ಬಂದು ಎಜುಕೇಷನಲ್ ಕ್ಯಾಟಗರಿಲಿದೆ. ಈಗ ಇವರು ಇನ್ಫಾರ್ಮೇಶನ್ ವಿಡಿಯೋ ಮಾಡ್ತಾರೆ, ಲೈಕ್ ಯಾವ ಥರ ಅಂದರೆ ಜಗತ್ತಿನಲ್ಲಿ ಯಾವ್ದಾದ್ರು ಅಚ್ಚರಿ ಸಂಗತಿಗಳಾಗಿರ್ಬೋದು, ಯಾವುದೇ ಒಂದು ಮೂವಿಗಳು ಬಂದರೆ ಆ ಒಂದು ಮೂವಿ ರಿಲೇಟೆಡ್ ಆಗಿರ್ತಕ್ಕಂಥ ಕಂಪ್ಲೀಟ್ ಇನ್ಫಾರ್ಮೇಷನ್ನು, ಅದ್ರ ಜೊತೆಗೆ ಯಾವುದೇ ಒಂದು ದೊಡ್ಡ ದೊಡ್ಡ ಸಾಧಕರ ಇನ್ಫಾರ್ಮೇಟಿವ್ ವಿಡಿಯೋಸು, ಜೀವನ ಚರಿತ್ರೆ ವಿಡಿಯೋಸು ಈ ರೀತಿಯಾಗಿ ಮಾಡ್ತಾರೆ. ಜೊತೆಗೆ ಟ್ರೆಂಡ್ನ ಕೂಡ ಸೆಟ್ ಮಾಡ್ತಾರೆ. ಅದು ಯಾವ ರೀತಿ ಅಂದರೆ ಟ್ರೆಂಡ್ನ ಸೆಟ್ ಮಾಡಿ ತುಂಬಾ ಚೆನ್ನಾಗಿರ್ತಕ್ಕಂಥ ವಿಡಿಯೋಸ್ನ ಮಾಡ್ತಾರೆ. ಅದು ಯಾವ ರೀತಿ ಅಂದರೆ ಈಗ ಲೈಕ್ ನಮ್ಮ ಒಂದು ಕನ್ನಡದ ಕಾಂತಾರ ಮೂವಿ ತುಂಬಾ ಪಾಪ್ಯುಲರ್ ಆತಲ್ವಾ, ಆ ಒಂದು ಟೈಮ್ನಲ್ಲಿ ಏನು ಮಾಡ್ತಾರೆ ಅಂದರೆ ಕಾಂತಾರ ರಿಲೇಟೆಡ್ ಆಗಿರ್ತಕ್ಕಂಥ ವಿಡಿಯೋಸ್ನ ಮಾಡ್ತಾರೆ. ಲೈಕ್ ಯಾವ ಥರ ಅಂದರೆ ರಿಷಬ್ ಶೆಟ್ಟಿ ಅವರ ಜೀವನ ಚರಿತ್ರೆ ಬಗ್ಗೆ ಆಗಿರ್ಬೋದು, ಅಲ್ಲಿ ಬರ್ತಕ್ಕಂಥ ದೈವ ನರ್ತನ ಆಗಿರ್ಬೋದು, ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ವಿಡಿಯೋಸ್ ಆಗಿರ್ಬೋದು, ಈ ರೀತಿಯಾಗಿ ವಿಡಿಯೋಸ್ನ ಮಾಡಿದಾಗ ಏನಾಗುತ್ತೆ, ಟ್ರೆಂಡ್ ಕೂಡ ಸೆಟ್ ಆಗುತ್ತೆ. ಅಂಥ ಟೈಮಲ್ಲಿ ಇವ್ರಿಗೆ ಲಕ್ಷಗಟ್ಟಲೆ ವ್ಯೂಸ್ ಕೂಡ ಬರುತ್ತೆ. ಸೊ ಇವರ ಒಂದು ಚಾನಲ್ನ ಮಂತ್ಲಿ ಇನ್ಕಮ್ ಎಷ್ಟು ಅಂತ ತಿಳ್ಕೊಳ್ಳೋಣ, ಬನ್ನಿ. ಇವರು ಸೇಮ್ ಚರಿತ್ರೆ ಆಗಿರ್ಬೋದು, ಮೀಡಿಯಾ ಮಾಸ್ಟರ್ ಆಗಿರ್ಬೋದು, ಯಾವ ರೀತಿ ಇನ್ಫಾರ್ಮೇಷನ್ ವಿಡಿಯೋ ಮಾಡ್ತಾರೋ ಸೇಮ್ ಅದೇ ಥರ ಇವರ ಒಂದು ಚಾನಲ್ನಲ್ಲೂ ಸಹ ವಿಡಿಯೋಸ್ ಅಪ್ಲೋಡ್ ಆಗ್ತವೆ. ಇವರ ಒಂದು ವಿಡಿಯೋಸು ತುಂಬಾ ಇನ್ಫಾರ್ಮೇಟಿವ್ ವಿಡಿಯೋಸ್ ಇರ್ತವೆ, ಹಾಗೆಯೇ ಪ್ರತಿ ವಿಡಿಯೋಸ್ಗೂ ಸಹ ಆಲ್ಮೋಸ್ಟ್ ಎಲ್ಲ ಈಗ ರೀಸೆಂಟ್ ಆಗಿರ್ತಕ್ಕಂಥ ವಿಡಿಯೋಸ್ಗೆಲ್ಲ ಲಕ್ಷಗಟ್ಟಲೆ ವ್ಯೂಸ್ ಬಂದಿದೆ. ಹಾಗಿದ್ರೆ ಇವರ ಮಂತ್ಲಿ ಇನ್ಕಮ್ ಕೂಡ ಲಕ್ಷಗಟ್ಟಲೆನಲ್ಲೇ ಇರುತ್ತೆ, ಅದು ಎಷ್ಟು ಅಂತ ತಿಳ್ಕೊಳ್ಳೋಣ ಬನ್ನಿ. ನೀವು ಸಹ ಯಾರದೇ ಯೂಟ್ಯೂಬರ್ಸ್ಗಳ ಇನ್ಕಮ್ನ ಚೆಕ್ ಮಾಡಬೇಕು ಅಂದರೆ ನಿಮ್ಮ ಮೊಬೈಲ್ನ ಬ್ರೌಸರ್ನ ಓಪನ್ ಮಾಡಿಕೊಂಡು socialblade.com ಅಂತ ಸರ್ಚ್ ಮಾಡಿ. ಈ ರೀತಿಯಾಗಿ ಸರ್ಚ್ ಮಾಡಿದ್ರೆ ಅಂದರೆ ಸೋಷಿಯಲ್ ಬ್ಲೇಡ್ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಸರ್ಚ್ ಬಾರ್ ಕಾಣ್ತಿದೆಯಲ್ಲ, ಈ ಒಂದು ಸರ್ಚ್ ಬಾರ್ನಲ್ಲಿ ನೀವು ಯಾವ ಯೂಟ್ಯೂಬರ್ಸ್ನ ಇನ್ಕಮ್ನ ಚೆಕ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಅವರ ಒಂದು ಚಾನಲ್ ನೇಮ್ನ ಆ್ಯಡ್ ಮಾಡಿ. ನಾನಿಲ್ಲಿ ಕನ್ನಡ ಟೆಕ್ ಫಾರ್ ಯು ಅವರ ಇನ್ಕಮ್ ಬಗ್ಗೆ ಚೆಕ್ ಮಾಡ್ತಾ ಇರೋದ್ರಿಂದ ಕನ್ನಡ ಟೆಕ್ ಫಾರ್ ಯು ಅಂತ ಸರ್ಚ್ ಮಾಡ್ತಾ ಇದ್ದೀನಿ. ಸರ್ಚ್ ಮಾಡಿದ್ರೆ ಮೊದಲನೆಟ್ಗೆ ಅವರ ಒಂದು ಚಾನಲ್ ಕಾಣುತ್ತೆ. ಆ ಒಂದು ಚಾನಲ್ನ ಓಪನ್ ಮಾಡಿದ್ರಿ ಅಂದರೆ ನಿಮಗೆ ಈ ರೀತಿಯಾದಂಥ ಇಂಟರ್ಫೇಸ್ ಓಪನ್ ಆಗುತ್ತೆ. ಅವರ ಒಂದು ಚಾನಲ್ ಬಂದು ಬಿ ಗ್ರೇಡ್ನಲ್ಲಿದೆ, ಅವರ ಒಂದು ಮಂತ್ಲಿ ಅರ್ನಿಂಗ್ಸ್ ಎಷ್ಟು ಶೋ ಆಗ್ತಿದೆ, ಇಯರ್ಲಿ ಅರ್ನಿಂಗ್ಸ್ ಎಷ್ಟು ಶೋ ಆಗ್ತಿದೆ, ಎಸ್ಟಿಮೇಟೆಡ್ ವ್ಯೂಸ್ ಆಗಿರ್ಬೋದು, ಎಸ್ಟಿಮೇಟೆಡ್ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಪ್ರತಿಯೊಂದು ಡೀಟೇಲ್ಸ್ ಸಹ ಶೋ ಆಗ್ತಿದೆ. ಅಲ್ಲೇ ನಿಮಗೆ ಚಾನಲ್ ಟೈಪ್ ಕೂಡ ಶೋ ಆಗ್ತಿದೆ, ಅಲ್ಲೇ ಚಾನಲ್ ಟೈಪ್ ಬಂದು ಎಜುಕೇಷನಲ್ ಪರ್ಪಸ್ ಎಜುಕೇಷನಲ್ ಕ್ಯಾಟಗರಿನಲ್ಲಿದೆ. ಅದ್ರ ಜೊತೆಗೆ ಇವರ ಒಂದು ಸಬ್ಸ್ಕ್ರೈಬರ್ಸ್ ಎಷ್ಟಿದ್ದಾರೆ, 15,92,000 ಇದ್ದಾರೆ. ಇಲ್ಲಿ ನಮಗೆ ಮಂತ್ಲಿ ಅರ್ನಿಂಗ್ಸ್ ಅಲ್ಲಿ ಮಿನಿಮಮ್ ಇಂದ ಮ್ಯಾಕ್ಸಿಮಮ್ ವರ್ಗೂ ಅರ್ನಿಂಗ್ಸ್ ಶೋ ಆಗ್ತಿದೆ, ಅದು ಕೂಡ ಡಾಲರ್ನಲ್ಲಿ. ಎಷ್ಟು ಶೋ ಆಗ್ತಿದೆ ಅಂದರೆ $1.3K ಇಂದ $21.5K ವರೆಗೂ ಶೋ ಆಗ್ತಿದೆ. $1.3K ನಾವು ಈಗ ಚೆಕ್ ಮಾಡೋಣ. ನಾರ್ಮಲ್ ಆಗಿ ಮಿನಿಮಮ್ ಇನ್ಕಮ್ ಇವರಿಗೆ ಮಂತ್ಲಿ ಎಷ್ಟು ಬರುತ್ತೆ ಅಂತ ನಿಮ್ಮ ಒಂದು ಬ್ರೌಸರ್ನಲ್ಲಿ ಏನು ಮಾಡಿ ಡಾಲರ್ ಇನ್ ಇಂಡಿಯನ್ ರುಪೀಸ್ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂಥ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಆ ಒಂದು ಡಾಲರ್ನ ಆ್ಯಡ್ ಮಾಡಬೇಕಾಗುತ್ತೆ. ನಾವಿಲ್ಲಿ $1,300 ಚೆಕ್ ಮಾಡ್ತಿದ್ದೀವಲ್ವಾ, $1,300 ಆ್ಯಡ್ ಮಾಡಿದ್ರೆ ಎಷ್ಟಾಗುತ್ತೆ, $1,07,000 ಏನೋ ಬರುತ್ತೆ, $1,00,000 ಬರುತ್ತೆ. ಸೊ 1,00,000 ಇವರಿಗೆ ಮಿನಿಮಮ್ ಮಂತ್ಲಿ ಇನ್ಕಮ್ ಬರ್ತಕ್ಕಂಥದ್ದು. ಇದು ಮಿನಿಮಮ್ ಆಗಿ ಬರ್ತಕ್ಕಂಥ ಇನ್ಕಮ್, ನಾರ್ಮಲ್ ಆಗಿ ಸ್ಟೇಬಲ್ ಆಗಿ ಬರ್ತಕ್ಕಂಥ ಇನ್ಕಮ್ ಅಲ್ಲ, ಮಿನಿಮಮ್ ಆಗಿ ಬರ್ತಕ್ಕಂಥ ಇನ್ಕಮ್ ಅಂದರೆ ಏನಿಲ್ಲ ಅಂದರೂ ಕೂಡ ಇವರಿಗೆ ಮಿನಿಮಮ್ 1,00,000 ಮಂತ್ಲಿ ಅರ್ನಿಂಗ್ಸ್ ಅಂತಕ್ಕಂಥದ್ದು ಆಗುತ್ತೆ. ಸೊ ಈಗ ನಾವು ನಾರ್ಮಲ್ ಆಗಿ ಸ್ಟೇಬಲ್ ಆಗಿ ಇವಾಗ ಎಷ್ಟು ಬರ್ತಿದೆ ಅಂತ ತಿಳ್ಕೊಬೇಕಂದ್ರೆ ಮಿನಿಮಮ್ ಇನ್ಕಮ್ನ ಏನು ಮಾಡಬೇಕಾಗುತ್ತೆ, ಡಬಲ್ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. 1,300 ಪ್ಲಸ್ 1,300 ಹಾಕಿದ್ರೆ $2,600 ಆಗುತ್ತೆ. ಸೊ $2,600 ನೀವು ಚೆಕ್ ಮಾಡಿದ್ರೆ $2,14,000 ಸಮಥಿಂಗ್ ಬರುತ್ತೆ. ಇವ್ರಿಗೆ ಮಂತ್ಲಿ ಈಗ ಸ್ಟೇಬಲ್ ಆಗಿ ಬರ್ತಿರ್ತಕ್ಕಂಥ ಇನ್ಕಮ್ ಎಷ್ಟು ಅಂದರೆ $2,14,000. ನಾರ್ಮಲ್ ಆಗಿ 7,00,000 ಮೇಲೆ ಕಂಪ್ಲೀಟ್ ಆಗಿ ಬರ್ತಿದೆ ಪ್ರತಿ ತಿಂಗಳು ಸಹ. ಸೊ ಈ ಒಂದು ಕನ್ನಡ ಟೆಕ್ ಫಾರ್ ಯು ಯೂಟ್ಯೂಬ್ ಚಾನಲ್ನ ಮಿನಿಮಮ್ ಇನ್ಕಮ್ ಬಂದು 1,00,000.
ನಾರ್ಮಲ್ ಆಗಿ ಸ್ಟೇಬಲ್ ಆಗಿ ಈಗ ಬರ್ತಿರ್ತಕ್ಕಂಥ ಇನ್ಕಮ್ ಎಷ್ಟು ಅಂದರೆ 214,000 ನಾರ್ಮಲ್ ಆಗಿ ಈಗ ಬರ್ತಾ ಇದೆ. ನಾನು ಆಗಲೇ ಫಸ್ಟ್ ವಿಡಿಯೋ ಮಾಡಬೇಕಾದ್ರೇ ಹೇಳಿದೆ, ಟ್ರೆಂಡ್ ಕೂಡ ಸೆಟ್ ಮಾಡ್ತಾರೆ ಅಂತ. ಚರಿತ್ರೆ ಕನ್ನಡ ಚಾನಲ್ ಆಗಿರ್ಬೋದು, ಅದ್ರ ಜೊತೆಗೆ ಮೀಡಿಯಾ ಮಾಸ್ಟರ್ ಆಗಿರ್ಬೋದು, ಸೇಮ್ ವಿಡಿಯೋಸ್ನ ಮಾಡ್ತಾರೆ, ಅವರು ಕೂಡ ಟ್ರೆಂಡಿಂಗ್ನ ಸೆಟ್ ಮಾಡ್ತಾರೆ. ಸೊ ಅಂಥ ಟೈಮಲ್ಲಿ ಟ್ರೆಂಡಿಂಗ್ನ ಸೆಟ್ ಮಾಡಿದಾಗ ಏನಾಗುತ್ತೆ, ಜಾಸ್ತಿ ವ್ಯೂಸ್ ಬರೋಂಥ ಚಾನ್ಸಸ್ ಇರುತ್ತೆ. ಅಂಥ ಟೈಮಲ್ಲಿ ಇವರು 300,000 ಮಂತ್ಲಿ ಇನ್ಕಮ್ನ ಖಂಡಿತ ಪಡ್ಕೊಂಡು. ನೀವು ಅಂದ್ಕೊಂಡಿರ್ಬೋದು ಫೇಸ್ ವಿಡಿಯೋ ಮಾಡೋದಿಲ್ಲ, ಬರೀ ವಾಯ್ಸ್ ಓವರ್ನ ಕೊಟ್ಟು ಇಷ್ಟೊಂದು ಅರ್ನ್ ಮಾಡ್ತಿದ್ದಾರೆ ಮಂತ್ಲಿ ಯೂಟ್ಯೂಬಿಂದ ಅಂತ. ಖಂಡಿತ ಹೌದು, ಆದರೆ ಆ ಒಂದು ಫೇಸ್ ಏನು ಅವರು ಫೇಸ್ ತೋರಿಸಿ ವಿಡಿಯೋ ಏನೋ ಮಾಡೋದಿಲ್ಲ, ಬಟ್ ಆ ಒಂದು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ತಕ್ಕಂಥದ್ದೇನು ಈಸಿ ಆಗಿರೋದಿಲ್ಲ. ಪ್ರತಿಯೊಂದು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಬೇಕು ಅಂದರೆ ತುಂಬ ಕಷ್ಟ ಇರುತ್ತೆ. ಪ್ರತಿಯೊಂದು ಇನ್ಫಾರ್ಮೇಷನ್ನ ಸಹ ಕಲೆಕ್ಟ್ ಮಾಡಬೇಕು, ಅದನ್ನು ನಾವು ಸ್ಕ್ರಿಪ್ಟ್ ಥರ ಬರ್ಕೊಬೇಕು. ನೆಕ್ಸ್ಟು ವಾಯ್ಸ್ ಓವರ್ನ ಕೊಡ್ತಕ್ಕಂಥದ್ದು ಜೊತೆಗೆ ಅಲ್ಲಿಗೆ ಬರ್ತಕ್ಕಂಥ ಆ ಒಂದು ಸಿಚುಯೇಷನ್, ಆ ಒಂದು ನಾವೇನು ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀವೋ ಅದಕ್ಕೆ ತಕ್ಕನಾಗಿ ಇರ್ತಕ್ಕಂಥ ಫೋಟೋಸು ವಿಡಿಯೋಸ್ನ ಕೂಡ ಆ್ಯಡ್ ಮಾಡಬೇಕಾಗಿರುತ್ತೆ. ಅದು ಕೂಡ ಕಾಪಿರೈಟ್ ಕ್ಲೈಮ್ನ ನೋಡಿಕೊಂಡು ಫೋಟೋಸ್ನ ವಿಡಿಯೋಸ್ನ ಆ್ಯಡ್ ಮಾಡಬೇಕಾಗುತ್ತೆ ನಮ್ಮ ಒಂದು ವಿಡಿಯೋಸಲ್ಲಿ. ಅದು ತುಂಬಾ ಈಸಿ ಆಗುವಂತೂ ಇರೋದಿಲ್ಲ, ನಿಮಗೆ ನೋಡಿದಾಗ ಈಸಿ ಅನ್ನಿಸ್ಬೋದು ಬಟ್ ಅದು ತುಂಬ ಈಸಿ ಇರೋದಿಲ್ಲ ಫ್ರೆಂಡ್ಸ್. ಸೊ ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಟೆಕ್ ಫಾರ್ ಯು ಇವರ ಒಂದು ಯೂಟ್ಯೂಬ್ ಚಾನಲ್ನ ಮಂತ್ಲಿ ಇನ್ಕಮ್ ಎಷ್ಟು ಅಂತ ತಿಳ್ಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳು ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಾಧ್ಯವಾದರೆ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದಂಥ ನನ್ನ ಪ್ರೀತಿಯ ವೀಕ್ಷಕರಿಗೆ ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.